ಸೀರಿಯಸ್ಲಿ ಗುರು, ಪಾಕೆಟ್ ರಾಕೆಟ್ ಅಂತ ಸುಮ್ಮನೆ ಹೇಳ್ತಾರೆ ಗಾಡಿನ, ಕೊಟ್ರೆ ನಗಿಯುತ್ತಲ್ಲ ಗುರು. ಬ್ರೋ ಕೊಟ್ರೆ ನಗೀತಿದೆ ಬ್ರೋ. ಎಕಡೆ ಹೋಗ್ಬೇಕು? ಅಲ್ಲೇ ಹೋಗ್ಬಿಡೋಣ, ಅದೇ ಲೊಕೇಶನ್. ಅದೇನಾ? ಡ್ಯಾಮ್ ಹೋಗ್ಬಿಡೋಣ, ಇಲ್ಲ ಹೋದ್ರೆ ಇವಾಗ ಲೇಟ್ ಆಗಿಬಿಡುತ್ತೆ. ಹಾಂ ಸರಿ, ಡ್ಯಾಮ್ಗೆ ಹೋಗೋಣ. ಅವ್ರಿಗೆ ಬರೋಕ್ಕೆ ಹೇಳ್ಬೇಕಲ್ಲ, ಇವರಲ್ಲ ಅಲ್ಲಿರೋರು. ಅಲ್ಲಿದ್ದಾರೆ, ಮುಂದೆ ಇದ್ದಾರೆ. ಬ್ರೋ ಕೆಳಗಡೆ ರೋಡ್ ಆ ಕಡೆ ಅಂತೆ, ಆ ರೋಡಲ್ಲಿ ಹೋಗೋದಂತೆ. ಹಾಂ ಇಲ್ಲಾಂದರೆ ಫಸ್ಟು ಡ್ಯಾಮ್ ಹೋಗೋಣ, ಮುಗಿಸ್ಕೊಂಡು ಈ ಕಡೆ ಬರೋಣ. ಯಾವ್ದು ಬೆಸ್ಟು? ಡ್ಯಾಮ್ಗಾ? ಇಲ್ಲೇ ಹೋಗೋಣ ಬನ್ನಿ, ಹಿಂಗೆ ಹೋಗೋಣ. ಅಲ್ಲಿ ಕ್ರಾಸಿಂಗ್ ಇದೆ. ಹಾಂ ಅಲ್ಲಿ ಕ್ರಾಸಿಂಗ್ ಇದೆಯಲ್ಲ, ಹಾಂ ಇಳಿಸ್ಬೋದು.